ಅಣ್ಣನಿಗೆ ಬೋಗಾರು ಅಂತೂ ನನ್ನ ಆಸೆಯಂತೆ ಆ ಶ್ರೀಮಂತ ಪ್ರತಾಪನ ಮನೆ ಸೇರಿಕೊಂಡೆ. ಪ್ರತಾಪ್, ನಾನು ಬಂದಿರೋದು ನಿನ್ನ ಮನೆಗೆ ಒಂದು ಉದ್ಯೋಗವನ್ನು ಹುಡುಕಿಕೊಂಡಲ್ಲ, ನಿನ್ನ ತಂಗಿ ಕವಿತಾಳ ರೂಪಕ್ಕೆ ಮರಳಾಗಿ ಕವಿತೆ ಮೊದಲು ನಿಮ್ಮಣ್ಣ ಹೇಳಿದಂತೆ ಕೇಳಿಕೊಂಡು ನಿಮ್ಮಣ್ಣನ ವಿಶ್ವಾಸವನ್ನು ಗಳಿಸಿಕೊಂಡು ನಂತರ ಜಿಂಕೆಯಂತೆ ಒಂಟಿಯಾಗಿ ಓಡಾಡುತ್ತಿರುವ ನಿನ್ನನ್ನು ನನ್ನ ಕೈವಶ ತೆಗೆದುಕೊಂಡು ನಿಮ್ಮಣ್ಣ ಹೆಣೆಯುತ್ತಿರುವ ಈ ಕ್ರಾಂತಿಕಾರಿ ನಾಟಕಕ್ಕೆ ನಿನ್ನನ್ನೇ ಸೂತ್ರದ ಗೊಂಬೆಯನ್ನಾಗಿ ಮಾಡಿ ನಿನ್ನಿಂದಲೇ ಆ ನಿಮ್ಮಣ್ಣನ ಸರ್ವಾಸ್ತಿಯನ್ನು ಎತ್ತಿ ಕೊನೆಗೆ ನಿಮ್ಮಿಬ್ಬರು ಅಣ್ಣ ತಂಗಿಯರನ್ನು ಕೈಲಾಸಕ್ಕೆ ಕಳುಹಿಸಿ ನಿಮ್ಮಣ್ಣನ ಶ್ರೀಮಂತಿಕೆ ಸಿಂಹಾಸನದ ಮೇಲೆ ನಾನು ದೊರೆಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಸೋಲಿಲ್ಲದ ಸರ್ದಾರ್ ಪ್ರದೀಪನೇ ಅಲ್ಲ. ಓಹೋ, ನೆನೆಸುವಾಗಲೇ ನನ್ನ ರಮಣಿ ಬಂದೇ ಬಿಟ್ಟಳು. ಈ ಪಕ್ಕ ಬಲಿತ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲು ಇದೇ ಸರಿಯಾದ ಟೈಮ್. ಹಾ ಕವಿತಾ, ನಿಲ್ಲು. ಓಹ್, ನೀವಾ? ಇರಲಿ. ನನ್ನನ್ನು ನಿಲ್ಲಿಸಿದ ಕಾರಣ ಶ್ರೀಮಂತಿಕೆಯ ಸೊಕ್ಕನ್ನು ಮೈ ತುಂಬ ತುಂಬಿಕೊಂಡು ಅರಮನೆಯಲ್ಲಿ ಜಿಂಕೆಯಂತೆ ಕಾಲ ಕಳೆಯುತ್ತಿರುವ ಈ ನಿನ್ನ ಒಂಟಿ ಜೀವಕ್ಕೆ ನನ್ನ ಜೀವ ಸೇರಿಸಬೇಕೆಂದು ನಿಲ್ಲಿಸಿದೆ. ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆಲಿಂದ ಹೊರಟು ಹೋಗು. ಏ ಸೊಕ್ಕಿನ ಹೆಂಡೆ, ಒಳ್ಳೆಯ ಮಾತಿನಿಂದ ನಮ್ಮಂತ ಹುಡುಗರು ನಿಮ್ಮಂತ ಹುಡುಗರಿಗೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಐ ಲವ್ ಯು ಅಂತ ಹೇಳಿದರೆ ಕಾರಿಗೆ ಬರುವುದಿಲ್ಲ ನಿನ್ನಂತ ಕೊಬ್ಬಿದ ಹೆಣ್ಣುಗಳು. ಕತ್ತಿಗೆ ಲತ್ತೆ ಪೆಟ್ಟು ಎಂಬಂತೆ ನಿಮ್ಮಂತವರಿಗೆ ಅದೇ ಸರಿಯಾದ ಮಾರ್ಗ. ಬಾರಲೇ ಬಾರ. ದೂರ ಸರಿದು ನಿಂತು ಮಾತನಾಡೋ ನೀಚ. ನಿಮ್ಮಂತ ಬಂಡ ಋಣಮಂತ ಶ್ರೀಮಂತ ಕುಮಾರನ ಮುಟ್ಟಲು ಬಂದಿದ್ದೆ ಆದರೆ ಹುಚ್ಚ ನಾಯಿ ತರ ಬೆಳೆದು ಸಾಯಿಸುತ್ತಾರೆ ಸಮಾಜದ ಗರತಿಯರು. ಸಮಾಜ ತಾ ಬಯಸಿದ ಮೆಂಡನೊಂದಿಗೆ ಸುಖಿಸುವಾಗ ಎಲ್ಲಿ ತನಗೆ ತಾಳಿ ಕಟ್ಟಿದ ಗಂಡನೇ ಅಡ್ಡಿಯಾಗುತ್ತಾನೆ ಎಂದು ತಿಳಿದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ಕೊಲೆ ಮಾಡುವ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಊರಿಗೆ ಹೋಗುತ್ತೇನೆಂದು ಹೇಳಿ ಹಗಲು ಹೊತ್ತಿನಲ್ಲಿ ಮ್ಯಾಟ್ನಿ ಸಿನಿಮಾ ನೋಡಿ ರಾತ್ರಿಯಾಗುತ್ತಿದ್ದಂತೆ ತಮ್ಮ ತಮ್ಮ ಮಿಂಡರನ್ನು ಕರೆದುಕೊಂಡು ಸರಸ ಸಲಾಪ ಮಾಡುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಾವಿರ ಮಾಡಿ ಗರ್ಭವತಿಯಾಗಿ ಟ್ಯಾಬ್ಲೆಟ್ ತೆಗೆದುಕೊಂಡು ಕೂಸನ್ನು ಎತ್ತು ಗುಡ್ಡ ಗವರದಲ್ಲಿ ಒಯ್ಯುವುದಷ್ಟೇ ಅಲ್ಲದೆ ಕೂಸಿನ ಮೇಲೆ ಕಲ್ಲು ಎತ್ತಾಕಿ ಕೂಸಿನ ಜೀವ ತೆಗೆದ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನಿಗೆ ಕೈ ಕೊಟ್ಟು ಮಿಂಡನ ಜೊತೆ ತಿರುಗಾಡುವ ಬಿಡಾರ
ಈ ನಿನ್ನ ಸಮಾಜದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿಲ್ಲ. ಎಷ್ಟು ಜನರ ರಕ್ತಕ್ಕೆ ಹುಟ್ಟಿರಬೇಕು ಕೆಟ್ಟ ಸೂಳೆ ಮಗನೇ. ಸತಿ ಸಾವಿತ್ರಿ ಅಂತ ಇದ್ದ ನನ್ನ ಜನ್ಮದಾತಿಗೆ ಸೂಳೆ ಅಂತ ಯಾರಟೆ? ಮುಗಿಯಿತು ನಿನ್ನ ಶೀಲದ ಏಯ್, ಚಾಕು ತೋರಿಸಿ ನನ್ನ ಹೆದರ್ಸುವ್ಯಾ? ಎಲ್ಲೋ ಕಾಮದ ಪಿತ್ತ ನೆಟ್ಟಿಗೆ ನಿಂತ ಕೋಣವೆ. ಈ ನಿನ್ನ ಜುಜುಬಿ ಚಾಕುಗೆ ಹೆದರಲ್ಲ ಈ ಕವಿತಾ. ನೀನ್ ಇದೇ ರೀತಿ ಹಾರಾಡಿದರೆ ನಿನ್ನ ಪ್ರಾಣ ತೆಗೆಲು ಚಂಡೆ ಚಾಮುಂಡಿ ಆಗುತ್ತೇನೆ. ಹುಷಾರ್. ಚಂಡಿ ಚಾಮುಂಡಿ ಎಲೆ ಚಂಡಿ ಚಾಮುಂಡಿ ಎಂದು ಬಂದ ನಿನ್ನಂತ ಎಷ್ಟೋ ಹೆಣ್ಣುಗಳು ಈ ಸರ್ದಾರ್ ಪ್ರದೀಪನ ಕೈಯಲ್ಲಿ ತಮ್ಮ ಶೀಲವನ್ನು ಕಳೆದುಕೊಂಡು ಹೋಗಿದ್ದಾರೆ. ಹೊಲಸು ತಿನ್ನುವ ಹಂದಿಯ ಜಾತಿಯ ಕುಲದವನೇ, ಮನಸ್ಸಿಲ್ಲದ ಒಂದು ಹೆಣ್ಣಿಗಿರ್ತಿ ಒತ್ತಾಸ್ತಿಯಲ್ಲ, ಚಪ್ಪಲಿಯಿಂದ ನಿನ್ನ ನೆತ್ತಿ ಕಿತ್ತುವಗೆ ಬೆಳಿಬೇಕನ್ಸ ಇದೆ. ಬಲೆ ಎಚ್ಚರ. ಏ ಸಕ್ಕಿನ ಹೆಣ್ಣೆ, ಸಿಂಹದಂತೆ ಗರ್ಜಿಸಿ ಬೇಟೆಯಾಡಬೇಕೆಂದು ಬಂದ ಈ ಕಾಳಿಂಗ ಸರ್ಪವನ್ನು ಬೆಳೆದೆಬ್ಬಿಸಿದೆಯಾ ರಂಡೆ? ಮುಗಿಯಿತು ನಿನ್ನ ಶೀಲದ ಗತಿ. ಬಾರಲೇ ಬಾ. ಹಿಂದಕ್ಕೆ ಸರಿದು ನಿಂತು ಮಾತನಾಡೋ ಕತ್ತೆ. ಹಿಂದೆ ಮಹಾಭಾರತದಲ್ಲಿ ದುಷ್ಟ ದುಶ್ಯಾಸನ ದ್ರೌಪದಿ ಸೀರೆ ಸೆಳೆಯುವಾಗ ಶ್ರೀಕೃಷ್ಣ ಪರಮಾತ್ಮ ಬಂದು ಕಾಪಾಡಿದಂತೆ ದೇವ ಬಸವೇಶ್ವರನ ಕಾಪಾಡಿ ಅವರೊಬ್ಬ ಶೂರನ್ನು ಕಳಿಸಿ ಕೊಟ್ಟೇ ಕೊಡುತ್ತಾನೆ. ದೇವರು ಎಲ್ಲಿದ್ದಾನೆ ಆ ನಿನ್ನ ದೇವರು? ಈ ಕಲಿಯುಗದ ಕಲಿಕಾಲದ ಶ್ರೀಮಂತರ ಯುಗದಲ್ಲಿ ಆ ನಿನ್ನ ದೇವರು ಹಾಗಾದರೆ ಒಂದು ಕಾಪಾಡಲಿ ಆ ನಿನ್ನ ಕಲ್ಲು ದೇವರು. ಮುಗಿಯಿತು ನಿನ್ನ ಶೀಲದ ಗತೆ. ಏ ಪಾಪಿ, ನಿನ್ನ ಮತ್ತ ನೀಚರ ಬಿಸಿ ರಕ್ತ ಕುಡಿದು ಎದೆ ಬಿಗದಲು ಬರಲು ಯಾವನೊಬ್ಬ ಶೂರ ಬಂದೇ ಬರ್ತಾನೆ. ಜಗ ಮೆಚ್ಚಿದ ಮಗನಾಗಿ ದಿಲ್ಲಿ ಹೊಕ್ಕ ಪುಂಡವಲಿಯಾಗಿ. ದಿಲ್ಲಿ ಹೊಕ್ಕ ಪುಂಡವಲಿ. ಏ ಕವಿತಾ, ನಿನ್ನ ಮುಂದೆ ಈ ಭಯಂಕರವಾದ ಹೆಬ್ಬುಲಿ ನಾನಿರುವಾಗ ಮತ್ಯಾವ ಹುಲಿ ಬಂದು ನಿನ್ನನ್ನು ಕಾಪಾಡುತ್ತಾನೆ? ಕಾಪಾಡಲಿ. ಅವನ ಗುಂಡಿಗೆಯಲ್ಲಿ ಗಂಡುಸ್ತನ ಎಂಬುದು ಇದ್ದರೆ ಬಂದು ಉಳಿಸಿಕೊಳ್ಳಲಿ ಈ ನಿನ್ನ ಶೀಲವನ್ನು. ಮುಗಿಯಿತು ಕವಿತಾ ನಿನ್ನ ಶೀಲದ ಗತಿ. ಹೇಳಿ ನನ್ನ ಮಗನೇ ಪ್ರತಿಯ, ಮೊದಲು ಕೈ ಬಿಡು ಈ ಹುಡುಗಿಯ ಕೈಯನ್ನು. ಏ ಬಿಡವ, ನನ್ನ ವಿಷಯದಲ್ಲಿ ಅಡ್ಡ ಬಂದು ನನ್ನನ್ನು ಕೆಣಕುವ ನೀನ್ ಯಾವನಲೇ ಕಚಡ ನನ್ನ ಮಗನೇ? ತಿರುಕ ಅಲ್ಲಲೇ ಹರುಕ. ಏಸ್ಗೆ ತಿನ್ನುವ ನಿನ್ನಂತ ಹಂದಿ ನನ್ನ ಮಕ್ಕಳಿಗೆ ಹತ್ತು ಬುತ್ತಿ ಕಲಿಸಲು ಬಂದ ನಿನ್ನ ಪಾಲಿನ ಯಮಧರ್ಮ. ಯಮಧರ್ಮ ಬರೀ ಯಮ ಅಷ್ಟೇ ಅಲ್ಲದೆ ಹೊಂಡ ಮನೆ ಜಂತಿ ಎಣಿಸುವ ನಿನ್ನಂತ ಹಲ್ಕಟ್ ಸುಳೆ ಮಕ್ಕಳ ರುಂಡ ತೆಗೆಯಲು ಬಂದಿರುವ ಜಗ ಮೆಚ್ಚಿದ ಮಗ ದಿಲ್ಲಿ ಹೊಕ್ಕ ಪುಂಡ ಹೊಲೆ. ಏ ಅರ್ಜುನ, ನಿನ್ನಂತ ಎಷ್ಟೋ ಸೂರ ಹುಲಿಗಳು ಈ ಪ್ರದೀಪನ ಸೇಡಿನ ದೊಡ್ಡೆಯಲ್ಲಿ ಕೂಳಿಲ್ಲದೆ ಬಿದ್ದು ಒದ್ದಾಡಿ ಕಾಲ ಕಳೆಯುತ್ತಿರುವಾಗ ನೀನ್ ಯಾವ ಹುಲಿಯಲ್ಲಿ ಕಚಡ ನನ್ನ ಮಗನೇ? ನೋಡು, ಸುಮ್ಮನೆ ನನ್ನನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡ. ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ನೀನು ಸುಮ್ಮನೆ ಹೊರಟು ಹೋಗು. ಇವಳನ್ನು ಬಿಟ್ಟು ಕೊಟ್ಟು ಹೋಗಲು ನಾನೇನು ಹೇಳಿ ಅಲ್ಲಲೇ ಪ್ರತಿಯ. ಹೆಣ್ಣು ಮಕ್ಕಳ ಕಾಮದಗಳು ಹಾಕುತ್ತಿರುವ ನಿನ್ನಂತ ಹಂದಿ ನನ್ನ ಮಕ್ಕಳಿಗೆ ಒತ್ತು ಬುದ್ಧಿ ಕಲಿಸಲು ಬಂದಿರುವ ಜಗ ಮೆಚ್ಚಿದ ಮಗ ಇಲ್ಲಿ ಹೊಕ್ಕ ಪುಂಡ ಹೊಲೆ. ದಿಲ್ಲಿ ಹೊಕ್ಕ ಪುಂಡ ಹುಲಿ. ಲೇ ಅರ್ಜುನ, ಇದೇ ರೀತಿ ನೀನು ನನಗೆ ಎದುರಾದರೆ ನಿನ್ನನ್ನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ವಿನಾಕಾರಣವಾಗಿ ಈ ಪ್ರದೀಪನನ್ನು ಎದುರು ಹಾಕಿಕೊಂಡು
ನೆಗೆದು ಬಿದ್ದು ಸಾಯಬೇಡ. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಯು ಗೆಟ್ ಔಟ್. ಗೆಟ್ ಔಟ್ ಹೇಳುವ ಸಣ್ಣ ಕುನ್ನಿ, ನೀನು ನಿಜವಾಗಿ ದಮ್ಮಿದ್ದ ಗಂಡಸೇ ಆದರೆ ಬಾರಲೇ ನನ್ನ ಮುಂದೆ ಅವಳ ಕೈ ಮುಟ್ಟಲು. ಏ ಪೆದ್ದ ನನ್ನ ಮಗನೇ ಅರ್ಜುನ, ಇವಳೇನು ನಿನ್ನ ಅತ್ತಿಯ ಮಗಳ ಇಲ್ಲ ಇವಳ ಮಾವನ ಮಗನ ನೀನು? ಮೇಲಾಗಿ ಇವಳೇನು ನಿನ್ನ ಕೈ ಹಿಡಿಯುವ ರಾಣಿನ? ಇದೇ ನಿನ್ನ ಸೂರತನದ ಎದೆಗಾರಿಕೆಯಲ್ಲಿ ತಾಕತ್ತೆಂಬುದು ಇದ್ದರೆ ಹಿಂದೆ ನೀನು ಚಿಕ್ಕವನಿದ್ದಾಗ ಹಾಡು ಆಗಲಲ್ಲೇ ನಿನ್ನ ಮನೆಗೆ ಬೆಂಕಿ ಹಚ್ಚಿದರಲ್ಲ, ಆ ಬಂಡ ಪುಂಡರಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಕೊಡ್ಲಿಯ ತೂರಾಟವನ್ನು. ಏ ಪ್ರದಿಯ, ಮರೆತು ಹೋದ ನನ್ನ ಮನೆ ಸುಟ್ಟ ವಿಷಯವನ್ನು ಎತ್ತಿ ಬರುತ್ತಿರುವ ಬೆಂಕಿಯ ಹೊಟ್ಟೆಯಲ್ಲಿ ಬಿಟ್ಟು ತುಪ್ಪ ಚೆಲ್ಲಿ ಬಿಟ್ಟಿಯಾ ಮಗನೇ? ನನ್ನ ಸೇಡಿನ ಕಂಡನಂದ ಬೇಕಾದರೆ ನನ್ನ ಮನೆಗೆ ಬೆಂಕಿ ಹಚ್ಚಿದವರು ಯಾರೆಂದು ಪತ್ತೆ ಹತ್ತಿದರೆ ಆ ಕ್ಷಣದಲ್ಲಿ ಅವನ ಕತ್ತರಿಸಿ ಹಾಕಿ ನಾ ಮೆಟ್ಟುವ ಮೆಟ್ಟಿನ ತರ ಹಾಕಿ ಹಿಂಡು ಗುರಿಗಳ ಕತ್ತಲದಲ್ಲಿ ಸಿಂಹದ ಮರಿಯಾಗಿ ಇಲ್ಲಿ ಹೊಕ್ಕ ಬಂಡವನ್ನು ಎನಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಅರ್ಜುನನೇ ಅಲ್ಲ. ಏ ಅರ್ಜುನ, ಎಂದು ನೀನು ಇವಳನ್ನು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೇಗಾರನೆಂದು ಅಂದುಕೊಳ್ಳಬೇಡಲೇ ಬಿಡವ. ಎಂದೆಲ್ಲ ನಾಳೆಯಾದರೂ ಇದರ ಸೇಡಿನ ಪ್ರತಿಫಲ ಈ ಪ್ರದೀಪ ತೀರಿಸಿಕೊಳ್ಳದೆ ಬಿಡಲಾರ. ಬರ್ತೀನಿ ಮಗನೇ. ಈ ಹೃದಯದ ಅಗ್ನಿ ಪರ್ವತದಲ್ಲಿ ದೇಶ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಹೋಗಲೇ ಹೋಗು, ನಿನ್ನಂತ ಚಂಡ ಗೊಡ್ಡ ಬೆದರಿಕೆ ಹೆದರುವ ಗಂಡಲ್ಲ ಈ ಅರ್ಜುನ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಪ್ರಾಣವನ್ನು ಕಾಪಾಡಿದ್ರಿ, ನಿಮಗೆ ಧನ್ಯವಾದಗಳು. ಓ ಇರಲಿ, ನಾನಿನ್ನು ಬರುತ್ತೇನೆ. ನಿಲ್ಲು ಅರ್ಜುನ, ಅಂದು ನನ್ನ ಮನೆಯಲ್ಲಿ ತಿಳಿದು ನಿಮಗೆ ಬಾಯಿಗೆ ಬಂದಂತೆ ಮಾತಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ. ಶ್ರೀಮಂತರು ಈಗಿನ ಕಲಿಯುಗದಲ್ಲಿ ಯಾವ ರೀತಿ ಮಾತನಾಡುತ್ತಾರೋ ಅದೇ ರೀತಿ ನೀವು ಮಾತನಾಡಿದ್ದೀರಿ. ಅದರಲ್ಲಿ ತಪ್ಪೇನಿದೆ ಹೇಳಿ? ಎಷ್ಟೇ ಆದರೂ ನೀವು ಶ್ರೀಮಂತರಲ್ಲವೇ? ಅರ್ಜುನ, ಈ ರೀತಿ ಚುಚ್ಚು ಮಾತನಾಡಿ ನನ್ನ ಮನಸ್ಸನ್ನು ನೋಯಿಸಬೇಡಿ. ದಯವಿಟ್ಟು ನನ್ನದೊಂದು ಮಾತು ಇದೆ, ನಡೆಸಿಕೊಡ್ತೀರಾ? ಅದು ಏನಂತ ಕೇಳಿ, ಈ ಬಡವನ ಕೈಲಾದರೆ ಖಂಡಿತವಾಗಿ ನಡೆಸಿಕೊಡ್ತೇನೆ. ನೋಡು ಅರ್ಜುನ, ನನ್ನನ್ನು ನಿಮ್ಮ ಸತ್ಯವನ್ನು ಸ್ವೀಕಾರ ಮಾಡಿ ನಿಮ್ಮ ಮನೆ ತುಂಬಿಸ್ಕೊಳ್ತೀರಾ? ಇದೇನು ಮಾತನಾಡುತ್ತಿರುವೆ ಕವಿತಾ? ಮಣ್ಣಿನ ಮಡಕೆಯಲ್ಲಿ ಊಟ ಮಾಡುತ್ತಿರುವ ಈ ಕಡು ಬಡವನಿಗೂ ಚಿನ್ನದ ಕೈಯಲ್ಲಿ ಕೈ ತೊಳಿತಿರುವ ಈ ಶ್ರೀಮಂತ ಕುಮಾರಿ ಎಲ್ಲಿ ಹೊಂದಾಣಿಕೆ? ಎಷ್ಟೇ ಆದರೂ ನಾವು ಕಡು ಬಡವರು, ನೀವು ಅಗರ್ಭ ಶ್ರೀಮಂತರು. ಮಣ್ಣಿನ ಮಡಿಕೆಯಲ್ಲಿ ಊಟ ಮಾಡಿದ್ರು ತಿನ್ನುವುದು ಅದೇ ಅನ್ನ, ಚಿನ್ನದ ತಾಟೆಯಲ್ಲಿ ಊಟ ಮಾಡಿದ್ರು ತಿನ್ನುವುದು ಅದೇನ. ಅದರಂತೆ ಶ್ರೀಮಂತನಾಗ್ಲಿ ಬಡವನಾಗ್ಲಿ ಗಂಡು ಗಂಡೆ ತಾನೆ. ಮೇಲಾಗಿ ನಿಮ್ಮ ಧೈರ್ಯ ಸಾಹಸಕ್ಕೆ, ನಿಮ್ಮಲ್ಲಿರುವ ಒಳ್ಳೆ ಗುಣಕ್ಕೆ ನಾನು ತುಂಬಾ ಮೆಚ್ಚಿಕೊಂಡು ಪ್ರೀತಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಪ್ರೀತಿಯನ್ನು ತಿರಸ್ಕರಿಸಬೇಡಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳು. ಎದ್ದೇಳು ಕವಿತಾ, ಎದ್ದೇಳು. ಈ ಮಾತು ನಾನು ಸತ್ಯ ಎಂಬುದು ನಂಬುವುದೇ, ಇದರಲ್ಲಿ ಯಾವುದು ಮೋಸವಿಲ್ಲ ತಾನೆ? ನಮ್ಮ ಕುಲದೇವರನಿಗೂ ಈ ನನ್ನ ಮಾತು ಸತ್ಯ ಅರ್ಜುನ. ಆಗಲಿ, ಆ ನಮ್ಮ ಕನಕೆಸರ ಇಟ್ಟಂತೆ ಆಗಲಿ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ.
ಒಲಿದಾಗ ನನ್ನ ಸೇರಲು ವಾಸಂತಿಗೆ ಮೂರಂಬಿಯೇ ವಾಸಂತಿಗೆ ಮೂರಂಬಿಯೇ ನಾಡು ಈ ಗೀತೆ ನಿನಗಾಗಿ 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 ಬಂದು ಮನದಲ್ಲಿ ನನ್ನ ಸೇರುವೆ ಬಾಳಗಾಗಿ ನಾನಿಡುವೆ ನೀ ಬಂದು ಮನದಲ್ಲಿ ನನ್ನ ಸೇರುವೆ ವಾಸಂತಿಗೆ ಮೂರಂಬಿಯೇ ವಾಸಂತಿಗೆ ಮೂರಂಬಿಯೇ ನಾಡು ಈ ಗೀತೆ ನಿನಗಾಗಿ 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 la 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 la